ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾನು ರಾಧಿಕಾ ರಾಜ್. ನಾನು ಇವತ್ತು ನನ್ನ ಸಂಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸಂಡೇ ರೊಟೀನ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನು ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಫಾಲೋ ಮಾಡ್ತಿಲ್ಲ, ದಯವಿಟ್ಟು ಫಾಲೋ ಮಾಡಿ. ಕೆಳಗಡೆ ಅದರ ಲಿಂಕ್ ಕೊಟ್ಟಿದ್ದೀನಿ. ಮತ್ತು ತುಂಬ ಜನ ನೋಟಿಫಿಕೇಷನ್ ಬರ್ತಿಲ್ಲ ಅಂತಿದ್ರೆ ಅಲ್ಲೇ ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಈಗ ಕೊರೋನಾ ಇರೋದರಿಂದ ಸೊ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾತು ಕೊರೋನಾದೇ ಆಗಿರುತ್ತೆ. ಅದಾದಮೇಲೆ ನಾವು ರೆಗ್ಯುಲರಾಗಿ ವೀಕ್ಲಿ ನಮ್ಮ ಡ್ಯಾಡಿಗೆ ಬ್ಲಡ್ ಚೆಕ್ ಮಾಡ್ತೀವಿ, ಅಂದರೆ ಶುಗರ್ ಚೆಕ್ ಮಾಡ್ತೀವಿ ಅಂತಾರಲ್ಲ, ಹಾಗೆ ಶುಗರ್ ಚೆಕ್ ಮಾಡ್ತಾ ಇದ್ದೀವಿ ವೀಕ್ಲಿ ಒನ್ಸ್. ಯಾರೇ ಡಯಾಬಿಟಿಕ್ ಪೇಷೆಂಟ್ ಆದರೂ ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ನೀವು ಶುಗರ್ನ ಚೆಕ್ ಮಾಡ್ಕೋತಾ ಇರಬೇಕು. ಸೊ ನಾವು ನಮ್ಮ ಡ್ಯಾಡಿಗೆ ಹೆಲ್ತ್ ಪ್ರಾಬ್ಲಮ್ ಇರೋದರಿಂದ ನಾವು ವೀಕ್ಲಿ ಒನ್ಸ್ ಚೆಕ್ ಮಾಡ್ತಾ ಇರ್ತೀವಿ. ಅವ್ರಿಗೂ ಕೂಡ ಹಾಗೆ ಚೆಕ್ ಮಾಡಿಸ್ಕೋತಿದ್ರೇ ಸಮಾಧಾನ ಅಂತ ಹೇಳ್ಬೋದು. ರಿಯೋ ನೋಡ್ಬೋದು ನಮ್ಮ ಡ್ಯಾಡಿಗೆ ಏನೋ ಮಾಡ್ತಿದ್ದಾಳೆ ಅಂತ ಓಡಿ ಬಂದುಬಿಡ್ತಾನೆ. ಮತ್ತು ನಾನು ಅವ್ರಿಗೆ ಹೆಂಗೆ ಯೂಸ್ ಮಾಡೋದು, ಹೆಂಗೆ ಎತ್ತಿಡೋದು ಅಂತ ಹೇಳ್ಕೊಡ್ತಾ ಇದ್ದೆ. ಸೊ ಯೂಸ್ ಮಾಡಿದ ತಕ್ಷಣ ಮೆಷಿನ್ನೆಲ್ಲ ನೀವು ನೀಟಾಗೇ ಎತ್ತಿಡಬೇಕು. ಆಮೇಲೆ ನಾನು ಲಾಸ್ಟ್ ವ್ಲಾಗಲ್ಲಿ ಬಂದು ಹೇಳೋದು ಮರೆತೋಗಿದ್ದೆ, ಏನು ಅಂದರೆ ಇದು ಕೋವಿಡ್ ಇಂಜೆಕ್ಷನ್ ಬಗ್ಗೆ ವ್ಯಾಕ್ಸಿನೇಷನ್ ಕ್ಯಾನ್ಸಲ್ ಆಗೋಗಿದೆ. ಸೊ ನಾನು ಅವತ್ತು ವ್ಲಾಗ್ ಹಾಕಿದ ಮೇಲೆ ವ್ಯಾಕ್ಸಿನೇಷನ್ ಕ್ಯಾನ್ಸಲ್ ಆಗಿದೆ ಅಂತ ಬಂತು. ಅದನ್ನು ನಾನು ಶೇರ್ ಮಾಡಬೇಕು ಅಂದ್ಕೊಂಡು ಇನ್ನೊಂದು ವ್ಲಾಗಲ್ಲಿ ಮರೆತೋಗ್ಬಿಟ್ಟೆ. ನೆಕ್ಸ್ಟ್ ಟೈಮ್ ವ್ಯಾಕ್ಸಿನೇಷನ್ ಬಂದಾಗ ನಾವು ನಿಮಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ ಕ್ಯೂಟಿ, ಅದು ಅವಳ ಫ್ರೆಂಡ್, ಯಾವಾಗಲೂ ಅವಳ ಜೊತೆಯೇ ಆಟ ಆಡ್ತಾ ಇರ್ತಾಳೆ. ಅವಳನ್ನ ಮನೆಗೆ ಕರ್ಕೊಂಡು ಬಂದು ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಅವಳಿಗೆ ಹಾಕಿರೋ ಊಟನ ಅವಳಿಗೆ ಕೊಡ್ತಾಳೆ. ಅವ್ರ ಫ್ರೆಂಡ್ಶಿಪ್ ಹಾಗಿದೆ. ಸೊ ವಾರಕ್ಕೆ ಒಂದು ಸರ್ತಿ ತರಕಾರಿ ತರೊಂದಿರೋದ್ರಿಂದ ಎಲ್ಲ ತರಕಾರಿನೂ ನಮ್ಮಮ್ಮ ನೀಟಾಗಿ ಎತ್ತಿಟ್ಟಿದ್ರು. ಅದನ್ನು ನಾನು ಇವಾಗ ಫ್ರಿಡ್ಜಲ್ಲಿ ಇಡ್ತಾ ಇದ್ದೀನಿ. ಸೊ ಇವಾಗ ಎಲ್ಲ ವೀಕ್ಲಿ ಒನ್ಸ್ ತರೋದ್ರಿಂದ ಎಲ್ಲ ಕೂಡ ನೆನಪಿಸ್ಕೊಂಡು ತರಬೇಕಾಗತ್ತೆ. ನಮ್ಮನೇಲಿ ಅವತ್ತು ಸಂಡೇ ಆಗಿದ್ದರಿಂದ ಫಿಶ್ ಸಾಂಬಾರು ಮತ್ತು ಇಡ್ಲಿ ಮಾಡಿದರು. ಸೊ ನನಗೆ ಫಿಶ್ ಸಾಂಬಾರು ಇಡ್ಲಿ ಇಷ್ಟ ಆಗಲ್ಲ, ಅದಕ್ಕೆ ನಾನು ಮ್ಯಾಗಿ ಮಾಡ್ಕೊತಾ ಇದ್ದೆ. ನನ್ನ ಹಿಂದೆ ಕ್ಯೂಟಿ ಮತ್ತು ರಿಯೋ ಇಬ್ಬರು ಅಲ್ಲೇ ನಿಂತ್ಕೊಂಡು ಓಡಾಡ್ಕೊಂಡು ಇದ್ದರು. ನಾನು ಅಡುಗೆ ಮನೆಗೆ ಬಂದರೆ ಸಾಕು, ಅವರಿಬ್ಬರು ನನ್ನ ಹಿಂದೆನೆ ಇರ್ತಾರೆ. ಸೊ ಅದಾದಮೇಲೆ ನಾನು ನೆಕ್ಸ್ಟು ಮನೆ ಕ್ಲೀನ್ ಮಾಡಬೇಕಿತ್ತು. ನನಗೆ ಮನೆ ಕ್ಲೀನ್ ಮಾಡಬೇಕಾದ್ರೆ ಏನು ಸಿಕ್ಕಬಾರ್ದು, ಅಂದರೆ ಕಸ ಗುಡಿಸ್ಬೇಕಾದ್ರೆ ಅದಕ್ಕೆ ನಾನು ಮುಂಚೆನೇ ಎಲ್ಲ ನೀಟಾಗಿ ಒಂದು ಕಡೆಯಿಂದ ಎತ್ತಿಟ್ಕೊಂಡ್ಬಿಡ್ತೀನಿ, ಆಮೇಲೆ ಕಸ ಗುಡಿಸ್ಬಿಡ್ತೀನಿ. ಸಂಡೇ ಆದ್ದರಿಂದ ನಾವು ಮನೆಯೆಲ್ಲ ಜಾಸ್ತಿ ಒರ್ಸಕ್ಕೆ ಹೋಗಲ್ಲ. ಏನಾದರೂ ಹಬ್ಬ ಇನ್ನೇನಾದರೂ ಇದ್ದರೆ ಮಾತ್ರ ಸಂಡೇ ಹೊತ್ತು ನಾನು ಮನೇನ ಒರೆಸೋದು, ಇಲ್ಲಾಂದರೆ ಗುಡಿಸ್ಬಿಟ್ಟು ಆರಾಮಾಗಿ ಬೇರೆ ಕೆಲಸ ನೋಡ್ತೀನಿ. ನನಗೆ ಸಂಡೇಸು ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ನಾನು ಅವತ್ತು ಒಂದು ದಿನ ಮನೆ ಕೆಲಸನ ಸ್ವಲ್ಪ ಕಮ್ಮಿ ಮಾಡ್ಕೊಂಬಿಟ್ಟಿರ್ತೀನಿ ಅಷ್ಟೇ. ನೋಡ್ಬೋದು ನಮ್ಮ ಮನೆ ಒರೆಸ್ಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ಹಾಫ್ ಆ್ಯನ್ ಅವರ್ ಟೈಮ್ ಆದರೂ ಬೇಕು. ಅದಕ್ಕೋಸ್ಕರ ನಾನು ಸಂಡೇ ಮತ್ತು ವೆಡ್ನಸ್ಡೇನ ಈ ಕೆಲಸನ ಮಾಡೋಕ್ಕೋಗಲ್ಲ. ನೆಕ್ಸ್ಟು ಕುಚ್ಚಿನ ವಿಡಿಯೋ ಹಾಕಲ್ವಾ, ಹೇಳ್ಕೊಡಲ್ವಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ವ್ಯೂಸ್ ಕೂಡ ಬರಲ್ಲ ಅಂತ ನಾನು ಹೇಳಿದ್ದೆ. ಆದರೂ ನಾನು ಕುಚ್ಚಿನ ವಿಡಿಯೋ ಮಾಡೋದು ಬಿಡಲ್ಲ, ಖಂಡಿತ ಹೇಳ್ಕೊಡ್ತೀನಿ. ಒಂದು 10 ಜನಕ್ಕೆ ಇಂಟ್ರೆಸ್ಟ್ ಇದ್ದರೂ ಪರವಾಗಿಲ್ಲ, ನಾನು ಹೇಳ್ಕೊಡ್ತೀನಿ. ಬಟ್ ಬಿಗಿನರ್ಸ್ಗೆ ಹೇಳ್ಕೊಡ್ತಿರೋದ್ರಿಂದ ಈಗ ಪ್ರಾಬ್ಲಮ್ ಏನಾಗಿದೆ ಅಂದರೆ ನನಗೆ ಸ್ಟಾರ್ಟಿಂಗ್ ಹೇಳ್ಕೊಡೋಕ್ಕೆ ಮೆಟೀರಿಯಲ್ಸ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಈಗ ಮೆಟೀರಿಯಲ್ ಶಾಪ್ ಓಪನ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಲಾಕ್ಡೌನ್ ಇರೋದ್ರಿಂದ ಅದು ಕೂಡ ಕ್ಲೋಸ್ ಆಗಿದೆ. ಅದು ಓಪನ್ ಆಗಿದ ತಕ್ಷಣ ನಾನು ಬಿಗಿನರ್ಸ್ಗೆ ಕುಚ್ಚಿನ ವಿಡಿಯೋನ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಯಾರು ಕೂಡ ಯಾವುದೇ ರೀತಿ ತಿಳ್ಕೊಬೇಡಿ, ಖಂಡಿತ ನಾನು ಕುಚ್ಚಿಂದು ಹೇಳ್ಕೊಟ್ಟೆ ಹೇಳ್ಕೊಡ್ತೀನಿ. ಅದಾದಮೇಲೆ ಇಷ್ಟೆಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ಮ್ಯಾಗಿ ಆಗಿತ್ತು. ನಮ್ಮನೇಲಿ ನಾವು ಯಾರೇ ಏನೇ ಟಿಫನ್ ಮಾಡ್ಬೋದು ಊಟ ಮಾಡ್ಬೋದು ಮಾಡಿದ್ರೂ ರಿಯೋ ನಮ್ಮ ಜೊತೆನೇ ಇರ್ತಾನೆ. ಅವನು ಕೂಡ ನಮ್ಮ ಜೊತೆನೇ ತಿನ್ನೋದು. ಅವನಿಗೆ ಸಪ್ರೇಟಾಗಿ ಹಾಕಿದ್ರೆ ಅವ್ನು ತಿನ್ನೋದು ಸ್ವಲ್ಪ ಕಮ್ಮಿನೇ. ಸೊ ಹಾಗಾಗಿ ನಾವು ತಿನ್ನಬೇಕಾದ್ರೆ ಅವನಿಗೂ ಕೂಡ ಹಾಕ್ತೀವಿ. ಉಪ್ಪು ಖಾರ ಇರೋದೆಲ್ಲ ಹಾಕ್ತೀರಾ ಅಂದರೆ ತುಂಬ ಹಾಕಕ್ಕೆ ಹೋಗಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ನಾವು ಹಾಕೋದು. ತುಂಬ ಹಾಕಿದ್ರೆ ಅದಕ್ಕೂ ಪ್ರಾಬ್ಲಮ್ ಆಗುತ್ತೆ ಗೊತ್ತು. ಸೊ ಹಾಗಾಗಿ ತುಂಬ ಹಾಕಕ್ಕೆ ಹೋಗಲ್ಲ, ನೋಡ್ತಾ ಇರ್ತಾನಲ್ವ ಅಂತ ಸ್ವಲ್ಪ ಹಾಕ್ತೀವಷ್ಟೇ. ನೀವು ನೋಡ್ಬೋದು ನಾನು ಎಲ್ಲಿ ಹೋಗ್ತೀನೋ ಅಲ್ಲೇ ಬರ್ತಾನೆ. ಅದಾದಮೇಲೆ ಇನ್ನೂ ಪವರ್ ಕಟ್ಟೆ ಆಗೇ ಇರೋದ್ರಿಂದ ನನ್ನ ಕೆಲಸ ಅಲ್ಲಿಗೆ ಆಗಲ್ಲ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಒಂದು ಆಟ ಚೌಕಾಬಾರ ಆಡೋಣ ಅಂತ ಎಲ್ಲ ಕೂತ್ಕೊಂಡ್ವಿ. ಲಾಕ್ಡೌನಲ್ಲಿ ಇದೊಂಥರ ಫನ್ ಅಂತ ಹೇಳ್ಬೋದು.
ಲಾಸ್ಟ್ ಇಯರ್ ಲಾಕ್ಡೌನಲ್ಲಿ ನಮ್ಮ ಮನೇಲಿ ನಮ್ಮ ಅಣ್ಣಂದರು ಎಲ್ಲರೂ ಇದ್ದರು. ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗೋದು, ನಮ್ಮ ಅಣ್ಣನ ಮಕ್ಕಳೆಲ್ಲ ಇದ್ದರು. ಬಟ್ ಈ ಇಯರ್ ಎಲ್ಲ ಅಲ್ಲಲ್ಲೇ ಸ್ಟ್ರಕ್ ಆಗಿಬಿಟ್ಟಿದ್ದಾರೆ, ಮತ್ತು ನಾವು ಕೂಡ ಯಾರನ್ನೂ ಕರ್ಸ್ಕೊಳಕ್ಕೆ ಹೋಗಿಲ್ಲ. ಎಲ್ರಿಗೂ ಕೂಡ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಇಲ್ಲಿ ಆಗಾಗ ಪವರ್ ಕಟ್ ಆಗ್ತಾಯಿರುತ್ತೆ, ಅವ್ರಿಗೆ ಅದು ಕೂಡ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವೇ ಇದ್ದೀವಿ. ಸೊ ನಾವೇ ಇದ್ದರೂ ನಮ್ಮ ಮನೇಲಿ ಸ್ವಲ್ಪ ಎಲ್ಲರೂ ಚೆನ್ನಾಗಿ ಕುತ್ಕೊಂಡು ಆಟ ಆಡೋದು, ಏನಾದರೂ ಟೈಮ್ ಪಾಸ್ ಮಾಡೋದು, ಏನಾದರೂ ಕೆಲಸ ಮಾಡೋದು ಮಾಡ್ತಾ ಇರ್ತೀವಿ. ಸೊ ಇದು ಅಷ್ಟೇ ಒಂಥರ ಫನ್ ಗೇಮ್ ಅಂತಲೇ ಹೇಳ್ಬೋದು. ಎಲ್ಲರ ಮನೆಯಲ್ಲೂ ಈ ಗೇಮ್ನ ಆಡದೇ ಇರೋರೇ ಇಲ್ಲ ಅನಿಸುತ್ತೆ, ಎಲ್ಲರೂ ಆಡ್ತಾರೆ. ಒಂಥರ ಚೆನ್ನಾಗಿರುತ್ತೆ, ಜೋಡಿ ಜೋಡಿ ಕುತ್ಕೊಂಡು ಆಡೋದು, ಮತ್ತು ಯಾರು ಗೆದ್ರು ಅನ್ನೋ ಕ್ಯೂರಿಯಾಸಿಟಿ ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನೋಡ್ಕೊಳ್ಳಿಲ್ಲ ಅಂದರೆ ಫುಲ್ ಮೋಸ ಕೂಡ ಆಗೋಗುತ್ತೆ ಈ ಗೇಮಲ್ಲಿ. ನಾನು ಫುಲ್ ವಿಡಿಯೋ ಏನೂ ಮಾಡೋಕ್ಕೆ ಹೋಗಿಲ್ಲ, ಇಬ್ಬರು ಜೋಡಿ ಆಡ್ತಿರೋದ್ರಿಂದ ನಾನು ನಮ್ಮ ಡ್ಯಾಡಿ ಒಂದು ಜೋಡಿ ಆಗಿದ್ವಿ, ನಮ್ಮಮ್ಮ ನಮ್ಮ ಅಕ್ಕ ಒಂದು ಜೋಡಿ ಆಗಿದ್ರು, ನಾನು ನಮ್ಮ ಡ್ಯಾಡಿನೇ ವಿನ್ ಆದ್ವಿ. ಸಂಡೇ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಫ್ರೀ ಇರುತ್ತೆ, ಆರಾಮಾಗಿರ್ಬೋದು ಅಂತ ಅನ್ಕೋಬೋದು. ಬಟ್ ನಂಗೆ ಸಂಡೇ ಅಂತ ನೆನಪಾದ್ರೆ, ಸಂಡೇ ಅಂದರೆ ನೆನಪಾಗೋದು ಇಷ್ಟೇ ಕೆಲಸ: ಒಂದು ಬಂಟಿ ಗುಂಡನ ಸ್ನಾನ ಮಾಡಿಸ್ಬೇಕು, ಇನ್ನೊಂದು ಅಕ್ವೇರಿಯಂ ಕ್ಲೀನ್ ಮಾಡಬೇಕು, ಇನ್ನೊಂದು ಕುಕ್ಕಿ ಮತ್ತು ಮೂರನ್ನ ಕ್ಲೀನ್ ಮಾಡಬೇಕು. ಸೊ ಇವತ್ತೇನಾಯಿತು, ಎಲ್ಲ ಪ್ಲ್ಯಾನು ಉಲ್ಟಾ ಆಗೋಯಿತು. ವೆದರ್ ಚೆನ್ನಾಗಿಲ್ಲ ಫಸ್ಟು, ಸೊ ಹಾಗಾಗಿ ಬಟ್ಟೆಗೊಂದು ಸ್ನಾನ ಮಾಡ್ತಿಲ್ಲ. ಇನ್ನೊಂದು ನಿನ್ನೆಯಿಂದ ಪವರ್ ಕಟ್ ಇದೆ, ಅದು ಒಂದು ಪ್ರಾಬ್ಲಮ್ಮು. ಸೊ ಅದಕ್ಕೂ ಕೂಡ ನಾನು ಇವತ್ತು ಸ್ನಾನ ಮಾಡ್ತಿಲ್ಲ, ಅಂದರೆ ಮೇಲ್ಗಡೆ ನೀರಿಲ್ಲ, ಅಕ್ವೇರಿಯಂ ಕೂಡ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ, ಕುಕ್ಕಿ ಮತ್ತು ಇವಳು ರೂಮ್ನ ಕ್ಲೀನ್ ಮಾಡಬೇಕಷ್ಟೆ. ಸೊ ತುಂಬ ಜನ ಕೇಳಿದ್ರಿ, ಯಾಕೆ ನೀವು ಕುಕ್ಕಿನ ಕೂಡ ಹಾಕಿದ್ದೀರಾ ಅಂತ. ಸೊ ಅದಕ್ಕೆ ಆನ್ಸರ್ ಮಾಡಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ನಾನು ಹಾರಕ್ಕೆ ಅಂತ ಬಿಟ್ಟಿದ್ದೆ ಅವಳನ್ನ, ಅವಳು ಸೀದಾ ಕೆಳಗಡೆ ಇಳ್ಕೊಂಡು ಹೋಗ್ಬಿಡ್ತಾಳೆ. ಅವಳು ಎಲ್ಲಿ ಎಕ್ಸಾಕ್ಟ್ ಅವಳನ್ನ ಎಲ್ಲಿ ನಾವು ಅವಳು ಬಾಕ್ಸ್ ಇಟ್ಟಿದ್ದೀವೋ ಆ ಬಾಕ್ಸ್ನ ಹುಡುಕ್ಕೊಂಡು ಹೋಗಿ ಅವಳು ಕುತ್ಕೊಂಡ್ಬಿಡ್ತಾಳೆ. ಮತ್ತು ನಾನು ಅವಳನ್ನ ಇನ್ನೊಂದ್ಸರ್ತಿ ತೆಗೆದುಬಿಟ್ಟೆ ಹೊರಗಡೆ, ಅವಳು ಮತ್ತೇನು ಕೂಡ ಬಾಕ್ಸ್ ಒಳಗೆ ಹೋಗಿ ಕುತ್ಕೊಂಡ್ಳು. ಅದಾದಮೇಲೆ ಹಿಡ್ಕೊಳಕ್ಕೆ ಟ್ರೈ ಮಾಡಿದ್ರೆ ನೋಡಿ ಹಿಂಗೆ ಕಚ್ತಾಳೆ ಇವಾಗ, ಅವಳು ಯಾವಾಗಲೂ ಅಷ್ಟೇ ಅವಳನ್ನ ಹಿಡಿಯೋಂಗಿಲ್ಲ, ಹಾಗೆ ಕಚ್ಚಿ ಕಚ್ಚಿ ಕಳಿಸ್ಬಿಡ್ತಾಳೆ. ನೀವು ನೋಡ್ಬೋದು ಈಗ ಹಾರು ಹಾರು ಅಂತ ನಾನು ಹೇಳ್ಬೇಕಾದ್ರೆ ನಮ್ಮ ಅಣ್ಣ ಕೂಡ ಹಾರ್ಸಕ್ಕೆ ಟ್ರೈ ಮಾಡ್ತಿದ್ದ, ಅವಳು ಹಂಗೆ ಹಾರೋದ್ರು. ಎರಡನೇ ದಿನ ಅಂದರೆ ಇನ್ನು ಅಮ್ಮಗ ಬಗ್ಗೆ, ಅಮ್ಮಗ ಮುಂಚೆ ಇನ್ನೊಂದು ಪಾರಿವಾಳ ನಮ್ಮ ಮನೇಲಿ ಇತ್ತು, ಲೈಕ್ ಅದು ಕೂಡ ಯಾರೋ ತಂದು ಕೊಟ್ಟಿದ್ದು, ಹಿಂಗೆ ಮಕ್ಕಳೆಲ್ಲ ಹಿಡಿದು ಬಿಸಿ ಹಿಂಸೆ ಮಾಡಿಬಿಟ್ಟಿದ್ರು, ಅದು ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ನಮ್ಮ ಪಕ್ಕದ ಮನೆ ಅಂಕಲ್ ತಂದು ಕೊಟ್ಟಿದ್ರು. ಸ್ಟಾರ್ಟಿಂಗ್ ನೋಡಿದಾಗ ಅದು ಫುಲ್ಲು ಒಂಥರ ಬ್ರೀತ್ ಮಾಡ್ತಾ ಇತ್ತು. ಸೊ ಒಂದೆರಡು ದಿನ ನಾವೇ ಇಟ್ಕೊಳ್ಳೋಣ ಅಂತ ಇಟ್ಕೊಂಡ್ವಿ. ಇಟ್ಕೊಂಡು ಫೀಡ್ ಮಾಡಿ ನೀರೆಲ್ಲ ಹಾಕಿ ಎಲ್ಲ ಮಾಡಿ ಒಂದು ಎರಡು ಮೂರು ದಿನ ನೋಡ್ಕೊಂಡ್ವಿ. ಸ್ವಲ್ಪ ಅದು ಸುಧಾರಿಸ್ಕೊತಾ ಇದೆ, ಸುಧಾರಿಸ್ಕೊತು ಅನ್ನಿಸ್ತು. ಮೇಲೆ ನಾವೇನು ಮಾಡಿದ್ವಿ, ತೊಗೊಂಡೋಗಿ ಮಾಡಿ ಮೇಲೆ ಹಾರ್ ಬಿಟ್ಟೆ. ಸೊ ಅದು ನೀಟಾಗಿ ಹಾರ್ ಬಿಟ್ಟು ಹೋಯಿತು. ಸೊ 3 ಡೇಸ್ ಇತ್ತು ಅನಿಸುತ್ತೆ ಅಷ್ಟೇ ನಮ್ಮ ಮನೇಲಿ, ಅದಾದಮೇಲೆ ಅದು ಹಾರೋಯ್ತು. ಇದು ಅಮ್ಮು, ನಾನು ಅಮ್ಮು ಅಂತ ಕರಿತೀನಿ. ಇದಂತೂ ಫುಲ್ ಸಾಫ್ಟ್ ಅಂದರೆ ಸಾಫ್ಟು, ಆರಾಮಾಗಿರುತ್ತೆ. ಸ್ಟಾರ್ಟಿಂಗ್ ಬಂದಾಗ ಊಟ ಎಲ್ಲ ಅಷ್ಟು ಮಾಡ್ತಿರಲಿಲ್ಲ, ಅದಕ್ಕೆ ಫೀಡ್ ಮಾಡಬೇಕಿತ್ತು. ಯಾಕಂದರೆ ಹೊಸ ಜಾಗದಲ್ಲಿ ಎಲ್ಲದು ಅಷ್ಟೇ, ಕುಕ್ಕಿನೂ ಅಷ್ಟೇ, ನಾವು ತುಂಬ ದಿನ ಫೀಡ್ ಮಾಡಿದ್ವಿ, ಇದಕ್ಕೂ ಅಷ್ಟೇ ಫೀಡ್ ಮಾಡಬೇಕಾಯಿತು. ನೋಡಿ ಇಲ್ಲಿ ರೆಕ್ಕೆಯಲ್ಲಿ ಕಾಣಿಸುತ್ತೆ, ಇದು ಹಾರ ಬಿಟ್ಟರೆ ಗಾಯ ಆಗ್ಬಿಡೋದು, ಅದು ಫುಲ್ ಕಿತ್ಕೊಂಬಂದ್ಬಿಟ್ಟಿತ್ತು. ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಸೊ ಅದು ಹಾರತ್ತಿದ್ದಂಗೆಲ್ಲ ರಕ್ತ ಬರೋದು ಪ್ರತಿ ಸರ್ತಿ. ಸೊ ಒಂದ್ಸರ್ತಿ ಹಾಸ್ಪಿಟ್ಲಿಗೆಲ್ಲ ತೋರಿಸಿ, ಅಂದರೆ ನಮ್ಮ ಮನೆಗೆ ಒಬ್ಬರು ಡಾಕ್ಟ್ರು ಬರ್ತಾರೆ, ಆ ಅಣ್ಣಗೆಲ್ಲ ತೋರಿಸಿ ಅಣ್ಣ ಎಲ್ಲ ನೀಟಾಗಿ ಹೇಳಿದ್ರು. ಆಮೇಲೆ ಇದಕ್ಕೆ ಕಾಲಿತ್ತು, ಮುಂಚೆ ಬಾಕ್ಸ್ನ ತೆಗೆದೆ, ಬಾಕ್ಸ್ನ ತೆಗೆದು ಕೆಳಗೆ ಬಿಡ್ತೀನಿ, ಫುಲ್ ಹಿಂಗೆ ಬಿದ್ದೋಗ್ತಾ ಇದೆ. ಯಾಕೆ ಅಂತ ನೋಡಿದ್ರೆ ಒಂದು ಕಾಲು ಕಟ್ಟಾಗ್ಬಿಟ್ಟಿತ್ತು. ಸೊ ಇದಕ್ಕೆ ಒಂದು ಕಾಲು ಇಲ್ಲ, ನೀವು ನೋಡ್ಬೋದು, ನೋಡಿ ಈ ಕಡೆ ಕಾಲೇ ಇಲ್ಲ ಅವಳಿಗೆ, ಈ ಕಡೆ ಕಾಲಿಲ್ಲ, ತೋರಿಸೋಣಿಲ್ಲ, ಇಲ್ಲಿ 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 ಇದು ಕಾಲಿದೆ. ಸೊ ಆ ಕಡೆ ಕಾಲಿಲ್ಲ, ಸೈಲೆಂಟ್ ಆಗಿರ್ತಾಳೆ, ಆ ಕಡೆ ಕಾಲಿಲ್ಲ, ಓಡಾಡ್ತಾಳೆ. ಇದನ್ನ ಯಾರಿಗಾದ್ರೂ ಕೊಟ್ಬಿಡ್ಬೇಕು ಅನ್ಕೋತೀವಿ, ಅಂದ್ರೆ ಕುಕ್ಕಿನ ಇದನ್ನ ಎರಡೂ ಕೊಟ್ಬಿಡೋಣ ಅನ್ಕೊಂಡಿದ್ವಿ. ಬಟ್ ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಇಂಥದನ್ನು ಯಾರೂ ಇಸ್ಕೊಳ್ಳಲ್ಲ, ಇಸ್ಕೊಂಡ್ರೆ ಏನು ಮಾಡಿಬಿಡ್ತಾರೆ, ತಿಂದ್ಬಿಡ್ತಾರೆ ಅಂತ ನನಗೆ ಭಯ.
ಅವಳು ನೋಡಿ ಅಷ್ಟು ನೀಟಾಗಿ ನಡೆಯೋಷ್ಟಾಗಿದ್ದಾಳೆ. ಸೊ ಈ ಟೈಮ್ ಚೆನ್ನಾಗಿ ಸಾಕೋರ ಅವಶ್ಯಕತೆ ಅದಕ್ಕೆ ಇದೆ. ಚೆನ್ನಾಗಿದ್ದಾಳೆ, ರೆಕ್ಕೆ ಎಲ್ಲ ಆಡಿಸ್ತಾಳೆ, ಬಟ್ ಎಲ್ಲೂ ತುಂಬ ಹೊತ್ತು ಆರೋ ಅಂತ ಶಕ್ತಿ ಎಲ್ಲ ಅವಳಿಗಿಲ್ಲ. ಹೊರಗಡೆ ಬಿಡಕ್ಕೆ ಟ್ರೈ ಮಾಡಿದೆ, ಒಂದೆರಡು ಸರ್ತಿ ಹೊರಗಡೆ ಬಿಟ್ಟೆ, ಒಂದು ಅಷ್ಟು ದೂರ ಹಾರೋ ಹಂಗಂಗೆ ಬಿದೋಗ್ತಾ ಇತ್ತು. ನಾಯಿ ಜಾಸ್ತಿ, ಬೆಕ್ಕು ಜಾಸ್ತಿ ನಮ್ಮ ಏರಿಯಾದಲ್ಲಿ ತಿನ್ಕೊಂಡ್ಬಿಡುತ್ತೆ ಅನ್ನೋ ಪ್ರಾಬ್ಲಮ್. ನಮ್ಮ ಮನೇಲೂ ಅಷ್ಟೇ, ನಾಯಿ ಜಾಸ್ತಿ, ರಿಯೋ ಏನು ಮಾಡಲ್ಲ, ಮಿಕ್ಕಿದ್ದೆಲ್ಲ ಅದಕ್ಕೆ ಪ್ರಾಬ್ಲಮ್ ಮಾಡುತ್ತೆ. ಸೊ ಹಂಗಾಗಿ ಅಷ್ಟೇ, ಹೊರಗೆಲ್ಲೂ ಬಿಡಲ್ಲ. ಮತ್ತೆ ನಾವು ಅಮ್ಮನ ಕುಕ್ಕಿ ಎಷ್ಟೊತ್ತು ಹೊರಗಡೆ ಇರ್ತಾಳೆ ಅಷ್ಟೊತ್ತು ಅದನ್ನು ಹೊರಗಡೆ ಬಿಡ್ತೀವಿ, ಆಮೇಲೆ ಅದನ್ನು ಕೂಡ ಒಳಗಡೆ ಹಾಕ್ತೀವಿ. ಯಾಕಂದ್ರೆ ಕುಕ್ಕಿ ಎರಡು ಕಾಲಿರೋಳ್ಗೇನೆ ನಮಗೆ ಭಯ ಆಗ್ತಾ ಇರುತ್ತೆ, ಈಚೆ ಇದ್ರೆ ಬೆಕ್ಕು ಬಂದ್ಬಿಡುತ್ತಾ, ನಾಯಿ ಬಂದ್ಬಿಡುತ್ತಾ ಅಂತ. ಬಟ್ ಇದಕ್ಕೆ ತಪ್ಪಿಸ್ಕೊಳಕ್ಕೆಲ್ಲ ಸ್ವಲ್ಪ ಕಷ್ಟ, ಒಂದೇ ಕಾಲಲ್ಲಿ ಓಡ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ನಾವೇನ್ ಮಾಡ್ತೀವಿ, ಇಬ್ರುನು ಸ್ವಲ್ಪ ಹೊತ್ತು ಹೊರಗಡೆ ಬಿಡ್ತೀವಿ, ಆಟ ಆಡಿ ಅವಳಿಗೆ ಸುಸ್ತಾದ್ಮೇಲೆ ಅವಳು ಒಳಗಡೆ ಹೋಗ್ತಾಳೆ, ಅವಳ ಜೊತೆ ಇವಳು ಕೂಡ ಹೊರಗಡೆ ಬಿಡ್ತೀವಿ. ನಾನಿವತ್ತು ಮಾಡಬೇಕು ಅಂದ್ಕೊಂಡಿದ್ದ ವೀಡಿಯೋನೇ ಬೇರೆ. ಸೊ ಇದು ಆಗಿದ್ದ ವೀಡಿಯೋನೇ ಬೇರೆ. ಖಂಡಿತ ನಾನು ನೆಕ್ಸ್ಟ್ ಟೈಮ್ ಒಂದು ಒಳ್ಳೆ ವೀಡಿಯೋ ಜೊತೆ ಬರ್ತೀನಿ. ಇದು ಕೂಡ ಒಂದು ಒಳ್ಳೆ ಇನ್ಫಾರ್ಮೇಷನ್ ಅಂತಲೇ ಅಂದ್ಕೋತೀನಿ. ನೀವು ಕೂಡ ಯಾರೆಲ್ಲ ಪಕ್ಷಿನ ಸಾಕಬೇಕು ಅಂತಿದ್ದರೆ ದಯವಿಟ್ಟು ಸಾಕಿ, ಎಲ್ಲಾದರೂ ಪಕ್ಷಿ ಸಿಕ್ಕರೆ ದಯವಿಟ್ಟು ಅದಕ್ಕೆ ಹಾರೈಕೆ ಮಾಡಿ. ಮತ್ತು ನನಗೂ ಇದರಲ್ಲೆಲ್ಲ ಅನುಭವ ಇಲ್ಲ, ನಾನು ಕೂಡ ನನ್ನ ಜೂನಿಯರ್ ಒಬ್ಬನ ಹತ್ರ ಕೇಳಿ ತಿಳ್ಕೊಂಡು ಸಾಕ್ತಾ ಇದ್ದೀನಿ. ನಿಮಗೂ ಯಾರಿಗಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.